Bus Stand. KSRTC Airavat to Bangalore. This is a 7 AM bus and we just luckily got it. मतलब reservation नहीं किया था, so just came to check if we could catch it. तो मिल गया नसीब. First row. Just having some tea. So currently it is 7:15. Very few passengers. That is why we're just trying to get few more passengers. Then we should leave. But then it's good for me. Otherwise, I would not have been able to catch this bus if it had left on time. Euro 4. So this is the beautiful, colorful Mangalore Bus Stand or Mangalore Bus Stand, and my bus towards Bangalore, 7 AM bus, but passengers are very few, like hardly 3-4, so we're just waiting to get a few more passengers. सर నేను వచ్చి కట్టుకుంటాను ఆల్రెడీ కట్టేసాను ఆన్లైన్ కట్టేసాను ಏನಂದ 800 ರೂಪಾಯಿ ರೇಟ್ ಅದ್ರಾಗತ್ತ ಉಪನೆ ಬರೋಲ್ಲ ಬನ್ನಿ ಉಪನೆ ಬಿಗ ಅವ್ನು ಹೇಳ್ಬಾರ್ದು ರೇಟ್ ಹಂಗೆ ರೂಪಾಯಿ ವ್ಯವಸ್ಥೆ ಲಾಭ ಆಗಲ್ಲ ಮೈಸೂರು ಏನಂದ್ರು ಮಾಡ್ತೀನಿ ಡ್ಯೂಟಿ ಬರಲಿ ಅಂತ ಏನು ಡ್ಯೂಟಿ ಇವೆಲ್ಲ ಬಂದಿದ್ದಾರೆ ಎಲ್ಲ ಬಂದಿದ್ದಾರೆ ಬರ್ತೀವಿ ಎಲ್ಲ ಬಂದಿದ್ದಾರೆ ನೀವು ಸಾಕಿ ಬರ್ತೀರಿ ಹೇಳ್ತೀರ ಅದು ಏನು ಒಂದಲ್ಲಿ ಅಲ್ಲಿ ನಿನ್ನೆ ಇರ್ತೀನಿ ನಾನು ಮುಂದಿನ ಕ್ಲಬ್ ಏನು ನಾಟಕ ಮಾಡ್ತೀನಿ ಅಂತ ಎತ್ತೀನಿ ನಿನ್ನಂತ ಏನು ಧರ್ಮ ಬರ ಇಲ್ಲೇ ಸಿಗ್ತದೆ ಕಮ್ಮಿ ಗಡಿಬಿಡಿ ಮಾಡ್ತಾರೆ ಇಲ್ಲೇ ಸಿಗ್ತೈತಿ ಸಿಗುತ್ತೆ ಬಂದ್ರೆ ಆ ಗಾಡಿ ಬಂದ್ರೆ ಸಾಕು ನನಗೆ ಹಂಗೆಲ್ಲ ಇಲ್ಲ ಆ ಗಾಡಿ ಮುಂದೆ ಹಾಕಲ್ಲ ಅವ್ರಿಗೆ ಮಾಡ್ಬೇಕು ಅಪ್ಲಿಕೇಶನ್ ನನಗೆ ಹೇಳಿದ್ರೆ ಹಂಗನ್ನೇ ಮಾಡ್ಬೇಕು ಎಲ್ಲೂ ಗೊತ್ತದ ಜಲ್ದಿ ಬಂದ್ಬಿಟ್ಟಲ್ಲ ಹೌದು ಲಾಸ್ಟ್ ವೀಕ್ ಸಂದೀಪ್ ಅಂತ ಇದೆ ಅಜ್ಜಿಗೆ ನಾವು ಹೋಗ್ಬೋದು ಯಾರ ಹತ್ರನೂ ತಿರುಗಿ ಮಾಡೋದಂತೆ ಯಾಕೆ ಬೇಡ ಅವೆಲ್ಲ ನಾವು ಕೊಡ್ಬೇಕ್ರಿ ಹಿಂದಿದವ್ರು ಏನು ಕೊಡ್ತಾರೆ ನೀವು ಇಲಾಖೆ ಸುಮಾರು ಹೇಳ್ಬೇಡಪ್ಪ ಹೋಗ್ರು ರಾಜಹಂಸ ಯಾರ ಬಿಡ ನಾನು ಮಕ್ಕಳು ಹೇಳ್ತಾರೆ ಆಯ್ತು ಸರ್ ಹೆಂಗೆ ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಹಾಸನ್ ಬೆಂಗಳೂರು ಹಾಸನ್ ಬೆಂಗಳೂರು ಹಾಸನ್ ಬೆಂಗಳೂರು ಹಾಸನ್ ಬೆಂಗಳೂರು ಹಾಸನ್ ಬೆಂಗಳೂರು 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 ಅವರಿಗೆ ನಾನು ಸೇ ಮಾಡ್ಬೇಕಾ ಕ್ಲಿಯರ್ ಆಯ್ತು
नहीं क्लियर नहीं दिख रहा है कितना पानी भरा है. यहाँ पे मैं रुकने वाला शूटिंग के लिए खाने में कभी फैसिलिटी है.
ಮಷೀನ್ ಇದ್ರು ಹೇಳಂಗಿಲ್ಲ ನೋಡೋದು ಹಾಂ ಬೇಕನಾ ಬರ್ನಾ ಅದ್ರ ಈ ಬಿಡ ನಂಗೆ ಅವಶ್ಯಕತೆ ಇಲ್ಲ ಯಾವ್ದು ಕೊಡ್ತಾರೆ ಅಮ್ಮ ನಮ್ಗೆ ಇವತ್ತು 5,000 ರೂಪಾಯಿ ಕೊಟ್ಟರು ಅದೇ ಖಾಲಿ ಬರೋ ನಾವು ಕೂಡ ಕನ್ನಡ ನಾವು ಖಾಲಿ ಬರಲಿ ಅನ್ಕೊಂಡು ನಮಗೆ ಮುಂದದ ಅವನು ನರ್ಬೇಕು ತರಬಾರ್ದು ಖಾಲಿ ಬಾಟ್ಲಿ ಕೊಟ್ಟು ಖಾಲಿ ಬಾಟ್ಲಿ ಒಯ್ಕೊಟ್ಬಿಟ್ಟು ಸುಮಾರು ಲಗೇಜ್ ಹಾಕೊಂಡು ಯಾಕಂದ್ರೆ ನಾನು ಲಗೇಜ್ ಯೋಚಿಸ್ತಿಲ್ಲ ಪ್ರಭುವನ್ನೇ ಆಯ್ತು ನಿಮಗೂ ಬೇಡ ನಮಗೂ ಬೇಡ ಅಂತ ಬಟ್ ನನಗೆ ಆಗ್ಬೇಕು ಅದನ್ನ ಗೊತ್ತಿಲ್ಲ ಇನ್ನೇ ಹಾಂ ಹೋಗಾಗ ಖಾಲಿ ಬಾಟ್ಲಿ ಬರೋಂಗೆ ಖಾಲಿ ಬಾಟ್ಲಿ ಒಂದು ಲಗೇಜ್ ಹಾಕ್ಲಿಲ್ಲ ಎಲ್ಲರೂ ಲಗೇಜ್ ಒಳಾತಿರ ಲಗೇಜ್ ರೈಟ್ ರೈಟ್ ಗೌರ್ಮೆಂಟ್ ಗಾಡಿ ನೋಡಿ ಕರ್ನಾಟಕ ಸರ್ಕಾರ ನಡ್ರಿ ಯಾರು ಬಂದಿಲ್ಲ ಗಾಡಿ ಬಲ ತೋರಿ ಯಾರು ಗಾಡಿ ಯಾವ ಗಾಡಿ ತೋರಿ ಬಲ ತೋರಿ ಬಂದು ಕಾರ್ ಬಂದು ಬೇಡ ಬೇಡ ಈಗ ಹೋಗಿ ಕಾರಿಗೆ ಹೋಗ್ರಿ ರೈಟ್ कितना ಜ್ಯೂಸ್ ಮಾಜಾನ ಹಾಕೋರು 10 ನಿಮಿಷ ನೋಡಿ ಮಾತಾಡಬೇಕಲ್ಲ 11 AM अभी सकलेशपुर में शॉर्ट ब्रेक ले रुका है जस्ट स्टॉप फॉर ब्रेकफास्ट ब्रेक सकलेशपुर इधर आते ही पैसेंजर्स पे मिलते हैं
ಸ್ಟೇಷನ್ ಕಮ್ಮಿ ಏನು ಕಡಪು ಅಂಚೆ ಅವಳು ಆಯ್ತು ಅಂತ ಬಾಬು ಈಗ ಬಿಡ್ಸ ನಡ್ಕೊಂಡ ಗಾಡಿ ಯಾವ ಗಾಡಿ ಬಾರ ಆಯೋ